ಶ್ರೀನಿವಾಸನೆ ಪೂರ್ಣ ಜ್ಞಾನ ಆನಂದನೆ ಸ್ವಾಮಿ ದೀನವತ್ಸಲ ಕರುಣೇ ಜ್ಞಾನಿಗಳರಸನೆ ಭಾನುಕೋಟಿ ತೇಜ ಜ್ಞಾನ ಗಮ್ಯ ಎನ್ನ ಹೀನಮತಿಯ ಬಿಡಿಸಿ ಕಾಯೋ ಕೃಷ್ಣ ಅನಾದಿ ಕಾಲದಿಂದ ನಾನು ನಿನ್ನ ವರವ ನೀನೆ ನರಿಯ ಜಗದಂತರ್ಯಾಮಿ ಏನು ಮಾಡುವುದೆಲ್ಲ ವರವೊಳಗೆ ನಿಂತು ನೀನೆ ಮಾಡಿಸುತ್ತಿಪ್ಪೆ ತಿಳಿಸದಲೇ ನಾನು ನನ್ನದು ಎಂಬೋ ಹೀನ ಜ್ಞಾನ ಪುಟ್ಟಿಸಿ ಕಾಣಿಸಿಕೊಳ್ಳುವಲ್ಲಿ ಜಾಣತನದಿ ಕಾಣದ ಕುರುಡಗೆ ಕನ್ನಡಿ ಕೊಟ್ಟಂತೆ ನಾನಾ ಶತ್ರುವೂರಿ ಬೆಳಲೇನು ನೀನು ನಿನ್ನವರಿಂದ ಕೂಡಿ ಮಾಡುವ ಚೇಷ್ಟೆ ತಾನರಿಯದ ಮನುಜ ಜ್ಞಾನಿಯೇನು ಏನು ಓದಿದರೇನು ಏನು ಕೇಳಿದರೇನು ನೀನೊಲಿಯದಿರೇ ಆನಂದ ಕೊಟ್ಟುವದೇ ಜ್ಞಾನಿಗಳು ಹಿಂದೆ ಕೇಳಿಕೊಂಡಂತೆ ಸ್ವಾಮಿ ಆ ನುಡಿಗಳಲ್ಲಿ ದೃಷ್ಟಿ ಇಟ್ಟು ನಾನು ಕೇಳಿದಂತೆ ತರತಮ ಪಂಚಭೇದ ಜ್ಞಾನ ಪುಟ್ಟಿಸಿ ನಿನ್ನ ಮೂರ್ತಿಗಳ ಧ್ಯಾನವ ಮಾಡಿಸೋ ಅನುದಿನ ತಪ್ಪದಲೇ ಶ್ರೀನಾಥ ಎನ್ನ ಹೃದ್ವ ನಿವಾಸಿ ದಾನವಂತ ಗುರು ಶ್ರೀ ಶಿವಿಠಲರೆಯ ದೀನ ರಕ್ಷಕನೆಂಬೋ ಗುರುದು ತೋರು ಮಧುಮನಾಭನೆಯನ್ನ ಮದಡ ಬುದ್ಧಿಯ ನೋಡಿ ಗದಗದ ನಡುಗುವೆನೋ ಹೃದಯದೊಳಗೆ ನಿನ್ನ ಪದಗಳ ಪೂಜಿಸದೆ ಅಧಮ ಕರ್ಮಗಳಲ್ಲಿ ಒದಗಿ ಹೋಗುವುದಯ್ಯ ಬುಧರ ಸಂಘದಲ್ಲಿದ್ದು ಮುಖದಿಂದ ನಿನ್ನ ಮಹಿಮೆಯ ವದನದಲ್ಲಿ ಪೊಗಳದಲೆ ಮದಮತ್ಸರ ಬಿಡಿದು ಕದುವದು ಸುಗುಣಗಳ ವಿಧಿಪಿತ ನಿನ್ನ ಗಲಿಸುಗಳ ಕಾಣೆನೋ ಮಧೋಪರಿಗೆ ನಿನ್ನಯ ಸ್ಮರಣೆ ಒದಗಿಸೋ ನರಹರಿ ಮದನ ಜನಕ ಭವದ ಉದಗಿದಾರಿಸೋ ತಂದೆ ಉದುಭರಿಸಲಾರೆ ನಾನಾ ಯೋನಿಗಳಲ್ಲಿ ಒದಗಿ ಪಾಲಿಸೋ ಈಶ ಗುರು ಶ್ರೀಶ ವಿಠಲ ದಾಸನೆನಿಸಿದೆ ಆಭಾಸಕನಾನಾಗಿ ಕೃಷಿಕಿ ಮಾರ್ಗವ ಆಚರಿಸಿ ಹಸುವಿ ಸದ ಲಾಭ ಗೊಸುಗ ತಿರುಗಿರೆ ದೇಶ ದೇಶಂಗಳ ಶಿಖಿ ಜನರಲ್ಲಿ ಹಸು ಜನರು ನುಡಿದ ದಿವ್ಯ ಭಕ್ತಿಗಳನ್ನು ಸಸಿವಿ ಕಾಳೆಟ್ಟು ತಿಳಿಯದಲೇ ಹಸಿಗೆ ಬಾರದ ಕಥೆಗಳನ್ನೇ ಕೇಳಿಲೆ ಸಾಗಿ ಪೊಟ್ಟಿಯ ಪೊರೆದನಯ್ಯ ಶ್ರೀಶ ನಿನ್ನಯ ಪಾದ ಧ್ಯಾಸದಲ್ಲಿದ್ದು ವಿಶ್ವಾಸ ಸಜ್ಜನರಲ್ಲಿ ಮಾಡಲಿಲ್ಲ ಈ ಸುಬಗೆಯಲ್ಲಿ ನರದಾಸನಾಗಿ ಹರಿದಾಸನೆಂದೆನಿಸಿದೆ ಬಾಹಿರದಿ ಶ್ರೀಶ ನಿನ್ನಯ ನಿಜ ದಾಸರಂತೆ ತೋರಿ ಮೋಸಗೊಳಿಸುವೆನೋ ಅಲ್ಪಜ್ಞರ ಈ ಸಪರಾಧವ ನೀನೆಣಿಸದೆ ಗುರು ಶ್ರೀಶ ವಿಠಲನೆ ಉದ್ಧಾರ ಮಾಡು ತಾಮಸ ಜನರೋಳು ಪಾಮರ ನಾನಾಗಿನೇ ಮನಿತ್ಯಗಳೆಲ್ಲ ನಾಮರೆಜನು ರಂಗ ಬ್ರಾಹ್ಮ ಕಥನದಿಂದ ಸತಿಸು ತರಲಿ ಸ್ನೇಹ ನಾ ಮಾಡುವೆನು ನಿನ್ನ ಲೀಲೆಯ ತಿಳಿಯದೆ ಈ ಮಹಾ ದುರ್ಮತಿ ಹೇಗೆ ಬಿಡುವುದಯ್ಯ ನಾಮ ಸುಧಿಯ ಪಾನವು ಮಾಲ್ಪರಲ್ಲಿಟ್ಟು ಮಾಮನೋಹರ ಗುರು ಶ್ರೀಶ ವಿಠಲ ನಿನ್ನ ನಾಮವನ್ನು ಉಳಿಸಯ್ಯ ದಿವ್ಯ ಜ್ಞಾನವನಿತ್ತು ನಿನ್ನ ಮುರುತಿ ತುರು ಕಣ್ಣುಗಳಿಗೆ ನಿನ್ನ ಕಥೆಯನ್ನ ಕಿವಿಗಾಗಲು ಸ್ವಾಮಿ ನಿನ್ನ ಮಂಗಳ ಗುಣಪಗಳಲ ಜೀವೆ ನಿನ್ನ ಮರಂಗ ಸಂಗತಗೇಂದ್ರಿಗೆ ನಿನ್ನ ಆಲೋಚನೆ ಮನದೊಳಗಿರಿಸಯ ನಿನ್ನ ನೋಡಿ ನಿನ್ನನೆ ಪಾಡಿಸು ನನ್ನ ಆನಂದದ ತುಂಬಿ ತುಳುಕಲೆಯ ಇನ್ನೊಂದು ಬೈಕನಗಿಲ್ಲ ಶ್ರೀಹರಿ ಮನ್ನಿಸಬೇಕು ಗುರು ಶ್ರೀಶ ವಿಠಲ ಕನ್ನಗಾಚಲ ಶ್ರೀ ವೆಂಕಟೇಶ ಅನ್ಯ ವಿಷಯ ರಾಶೇಯನ್ನೇ ಬೇಡಿಸಿ ಭಕ್ತಿ ನಿನ್ನಲ್ಲಿ ಕೊಡು ಸ್ವಾಮಿ ಗುರು ಶ್ರೀಶ ವಿಠಲ ಮನವೇ ಮರಿಯದಿರು ಅನಜ ನಾಮನ ನಾಮಾಜನ ದೀನ ಕಾನಂದ ಅತಿಶಯವು ದಿನಗೂ ಚಿಂತಿಗಳಿಂದ ಫಲವು ಎಳ್ಳಿ ನೀತಿಲ್ಲ ಗುಣವಂತನಾಗಿ ಹರಿಯ ಕೊಂಡಾಡಲು ದಿನಗೂ ಜನರ ಕೂಡ ದಿನವೂ ಕಳಿಯದೆ ಸಜ್ಜನರ ಸೇವಿಸು ಅತಿ ಭಕ್ತಿಯಿಂದ ಗುಣಪೂರ್ಣ ಗುರು ಶ್ರೀಶ ವಿಠಲ ತನ್ನ ನಂಬಿದ ಜನರ ಕೈ ಬಿಡದೆ ತೋರಿಸು ತಿಪ್ಪನು ನಿತ್ಯದಲ್ಲಿ ಹರಿಯ ಉತ್ತಮ ಗುಣ ತಿಳಿದು ಹತ್ತು ಹೊತ್ತಿಗೆ ಏಕಚಿತ್ತದಿ ಸ್ಮರಿಸದಲ್ಲಿ ಮತ್ತಾರ ಬಯಬಿಡಿದು ಮತ್ತೆ ಸತಿಸುತರ ಹತ್ತಿ ಬಂದಿರುವರ ವೃತ್ತನು ತಾನಾಗಿ ಎತ್ತ ನೋಡಿದ ರಕ್ತ ಭಿತ್ತ ಘೋಷಕವಾಗಿ ಉತ್ತಮ ಮನೆಯದೆ ಸುತ್ತ ಮನೆಗಳಲ್ಲಿ ಎತ್ತ ತಂದೆಯ ಗಂಟೂ ಇತ್ತ ಪುರುಷನಂತೆ ಶಕ್ತಿಯುಕ್ತಿಗಳಿಂದ ಎತ್ತಿ ಧನವ ಯಾಚಕ ವೃತ್ತಿ ಮಾಡಿ ತಂದು ಉತ್ತಮರಿಗೆ ಒಂದು ತುತ್ತು ಅನ್ನ ಕೊಡದೆ ಹತ್ತಿರ ಬೆಚ್ಚಿಟ್ಟು ಹೊತ್ತು ಬೆಳೆದವರನ್ನು ಉತ್ತಮರಾದವರು ಹತ್ತಿರ ಸೇರಗೊಡರು ಚಿತ್ತ ಜಪಿತ ಕಾಣೋ ಎತ್ತಿನೋಡನು ಒಮ್ಮೆ ಉತ್ತಮ ಗುಣ ನೀಡಿ ಗುರು ಶ್ರೀಶ ವಿಠಲನ್ನ ವೃತ್ತರಾದವರಿಗೆ ನಿತ್ಯ ಸುಖವು ಕಾಣು ಎಷ್ಟು ಕೇಳಿದರೊಂದೇ ಗುಟ್ಟು ತಿಳಿಯೋ ಶ್ರೀ ಕೃಷ್ಣನ ಮರಿಯದೆ ಸತ್ಯಾಗಿ ನೆರೆ ನಂಬು
ಇಷ್ಟವು ಪ್ರಾಪ್ತಿಯ ನಿಷ್ಠವು ಪರಿಹಾರ ಕುಟ್ಟುವುದೋ ಸುಖ ಅಷ್ಟು ಇಷ್ಟನ್ನದೇ ಚಟ್ಟ ವಿಷಯದಲ್ಲಿ ಕಟ್ಟಾರೆ ದಾಸವು ಪುಟ್ಟಿಸುವುದು ಕಾಮ ಕ್ರೋಧಾದಿಗಳ ನಷ್ಟವಾಗಿ ಕೃತಿ ಕಟು ಕೋಪಗಳು ಬುದ್ಧಿ ಭ್ರಷ್ಟನೆಂದೆನಿಸುವೆ ವಿಶಿಷ್ಟರಿಂದ ಇಷ್ಟೇ ಮಾತ್ರವೂ ಅಲ್ಲ ಕಟ್ಟಿಯ ಮನು ತನ್ನ ಪಟ್ಟಣದೊಳಗಿಟ್ಟು ಕಷ್ಟವ ಬಡಿಸುವನು ಹುಟ್ಟು ಈ ನೀಚರ ಒಟ್ಟಿಲಿ ಮತ್ತೆ ಮತ್ತೆ ಕಟ್ಟ ಕಡಿಗೆ ಭವದ ಕಟ್ಟು ಬಿಡದು ಸಟ್ಟನೆ ಗುರು ಶ್ರೀ ಶಿಟ್ಟಲ ನಂಬೋ ಬಿಟ್ಟಗಲನು ತನ್ನ ಸಾಕುವಯ್ಯ ಪರದಿ ಎಂಡರು ಮಕ್ಕಳು ಅವರಿಗೆ ತೊಂಡರು ಎಂದು ಉಂಡದ್ದು ಹುಟ್ಟದ್ದು ಅರ್ಪಿಸುವಾದಾಗೆ ಕೊಂಡದ್ದು ಕೊಟ್ಟದ್ದು ನಡೆದ ಅಡುಗದೆಲ್ಲ ದಂಡ ದಂಡದ ನೀನು ಕಂಡದ್ದು ಕೇಳಿದ್ದು ಪಾಂಡುರಂಗನ ಸೇವೆ ಎಂದು ತಿಳಿದು ನಿತ್ಯ ಕೊಂಡಾಡು ಬಿಡದೆ ಭೂಮಂಡಲಾಧಿಪನ ನೀ ಕಂಡದ್ದು ಅಂಬಲಿಸದೆ ಪುಂಡರೀಕಾಕ್ಷ ಗುರು ಶ್ರೀ ಶಿಟ್ಟಲ ಅಖಂಡ ಭಾಗ್ಯವನೀವ ತೋಂಡವತ್ಸಲನು ರಂಗನ ನಲಿಗೆಯಿಂದ ಶೃಂಗಾರದಲ್ಲಿ ಪಡು ಕಂಗಳಿಂದಲಿ ನೋಡು ಮಂಗಳಾಂಗನ ರೂಪ ಅಂಗಕ್ಕೆ ಸಜ್ಜನರ ಅಂಗ ಸಂಗವ ಮಾಡು ಡಂಗೂರ ವಯ್ಯ ಪಾಂಡು ರಂಗ ಸರ್ವೇಶನೆಂದು ಗಂಗಾಜನಕನ ಗುಣಂಗಳ ಕೇಳುವಂತ ರಂಗದಿ ಪಡಿದ ಪಾಂಗನ ಕರುಣವ ಮಂಗಳಪ್ರದ ಗುರು ಶ್ರೀಶ ಬಿಟ್ಟಲ ತನ್ನ ಹಿಂಗದೆ ಭಜಿಸೆ ಸುಖಂಗಳ ಕೊಡುವನು ಅರಲಾಭ ಮರಿಯದೆ ಗುರು ಶ್ರೀಶ ಬಿಟ್ಟಲನ್ನ ಚರಣವು ಸ್ಮರಿಸಲು ಪರಮ ಪದವಿಯ ನೀವ ನಮೋ ನಮೋ ಶ್ರೀ ಹರಿಯೇ ನಮೋ ನಮೋ ಎನ್ನ ಗರಿಯೇ ನಮೋ ನಮೋ ಎಂಬೆ ನಿನಗೆ ಸುಮನ ಸರುಡೆಯನೆ ನಿನ್ನ ಸಮರಣಿ ಪಾರಿಲ್ಲ ರಮೆ ಮೊದಲಾದ ಸರ್ವಾಸುರರೊಳಗೆ ಅಮಿತ ಜೀವರೊಳಗೆ ಅಧಮಾದ ಮನು ನಾನು ನಿಮಿಷವಾದರೂ ನಿನ್ನ ಸ್ಮರಿಸಲಿಲ್ಲ ಸುಮತಿಗಳನ್ನು ಬಿಟ್ಟು ಕುಮತಿಗಳನ್ನು ಕೂಡ ಮಮತೆ ವಿಷಯದಲ್ಲಿ ಘನವಾಯಿತು ಮಮ ಕೂಲ ದೈವವೇ ಸುಮುಖವಾಗಲಿ ಬೇಕೋ ವಿಮುಖವಾದರೆ ನನಗಿನ್ನಾವಾಗದಿಯೋ ಸಮಯ ಇದೆ ನರಜನ್ಮ ಬಂದಾಗಲೇ ಪರ್ಯಯ್ಯ ಅಂದು ಕ್ರಿಮಿಕೀಟ ಜನ್ಮದಲ್ಲ ಆವ ಸಾಧನವು ರಮೇರ ಸನ ಗುರು ಶ್ರೀಶ ವಿಠಲ ನಿನ್ನ ಮಮತೆಯೊಂದಿರೆ ನಾನು ಒಂದು ಬೇಡುವುದಿಲ್ಲ ನಿನ್ನ ಧ್ಯಾನ ಕೊಡು ಎನ್ನ ದಂಜನ ಮಾಡು ನಿನ್ನ ಮಂಗಳ ಗುಣವನ್ನೇ ಕೀರ್ತನೆ ಗಳಿಸೋ ನಿನ್ನ ಕಥಾಮೃತವನ್ನೇ ಕುಡಿಸೋ ನಿತ್ಯ ನಿನ್ನವರ ಸಂಘ ಜನ್ಮ ಜನ್ಮದಲ್ಲಿದೆ ಅನ್ಯ ವಿಷಯದಲ್ಲಿ ಇನ್ನೂ ಹಿಡಿಸದೀರು ನಿನ್ನ ಭಕ್ತರಂತೆ ಎನ್ನ ಯೋಗ್ಯತೆ ಅಲ್ಲ ಇನ್ನೇನಾದರೂ ಘನ್ನ ಜ್ಞಾನಿಗಳವರು ನಿನ್ನ ಚರಣ ಕಮಲವನ್ನು ಬಿಡುವರಲ್ಲ ಎನ್ನ ಗುಣಗಳು ಇನ್ನೆಷ್ಟು ಬೇಳಲಿ ಎನ್ನೆಯ ತಪ್ಪುಗಳು ಅನಂತವಿದ್ದರೂ ಅನ್ಯರ ದುರ್ಗುಣವನ್ನೇ ಎಣಿಸಿ ಎಣಿಸಿ ಎನ್ನ ಗಣಿಸುವುದಯ್ಯ ನಿನ್ನ ಕರಿಗೆ ಮನವೊಮ್ಮೆ ಹೋಗುದು ಕೃಷ್ಣ ಎನ್ನ ಬಾಳು ಸ್ವಾಮಿ ಇನ್ನು ಹೀಗಾಯಿತು ಇನ್ನು ನಾ ಮರೆಯಿಟ್ಟೆ ಗುರು ಶ್ರೀಶ ವಿಠಲ ನೀನೇವೇ ಸರ್ವಜ್ಞ ನಾನು ಕೇಳುವುದೇನು ನೀನೇವೇ ಸ್ವಾತಂತ್ರ್ಯ ಏನಾಯಿತನ್ನಿಂದ ನೀನೇವೇ ಪ್ರೇರಿಸಿ ನುಡಿಸಿದ ಕಾರಣದಿ ನಾನು ನೋಡಿದೆನಯ್ಯ ಕರುಣಾ ನೀದೆ ನೀನೇ ಎನ್ನಯ್ಯ ದೇಹದೊಳಗೆ ಹೊರಗೆ ಇದ್ದು ನಾನಾ ವ್ಯಾಪಾರ ಮಾಡಿಸುವಾಗಲೇ ನಾನೇ ಮಾಡುವನೆಂಬ ಅಹಂಕಾರ ಬಿಡಿಸಿನ್ನು ನೀನೇ ಮಾಡುವನೆಂಬ ಸ್ಮೃತಿಯ ನಿತ್ತು ಶ್ರೀನಾಥ ದಯದಿಂದ ನಾನಾಠಾವಿನಲ್ಲಿ ನನಗೆ ನಿನ್ನಯ ರೂಪ ತೋರಿಸಯ್ಯ ನಿನ್ನಯ ಸ್ಮೃತಿಯ ಭಾಗ್ಯ ವಿಸ್ಮೃತಿ ಎಂದಿಗೂ ಬೇಡ ನೀನು ಚೇತನ ಜನಕ ಗುರು ಶ್ರೀಶ ವಿಠಲ ಸಾನುರಾಗದಿ ಕಾಯೋ ಶರಣೆಂಬೆ ನಿನಗೆ ಇಂದಿರ ಪತಿ ನಿನ್ನ ಪೊಂದಿದವರ ಪಾದ ಪೊಂದಿದವ ನಾನು ತಂದೆ ನಿನ್ನಯ ಮನಸ್ಸಿಗೆ ತಂದು ಪಾಲಿಸು ಹಿಂದಿನ ಜನ್ಮಾದಿ ಒಂದು ಸಾಧನ ಕಾಣಿ ಹಿಂದಿನ ಜನ್ಮಾದಿ ಆದದ್ದು ಇಷ್ಟೇ ಮುಂದೇನು ಮಾಡಿದೆಯೋ ನೀನೇ ಬಲ್ಲಿ ಮಂದ ಮತಿಗ ನಾನು ತಂದೆ ನಿನ್ನೆಯ ನಾಮ ಆನಂದದಿಂದಲೇ ನುಡಿಸೋಜನೆ ಬೇಡಿಕೊಂಡೆ ಸಂದರ್ಶನ ಹೃದಯ ಮಂದಿರದಲ್ಲಿತ್ತುಕೊಂಡಿರು ಗುರು ಶ್ರೀಶ ವಿಠಲ ಕೃಷ್ಣ ಎನ್ನೊಡೆಯನೆ ಸೃಷ್ಟಾದ್ಯಷ್ಟ ಕರ್ತೃ ಪುಟ್ಟದ ನಾ ಮುನ್ನೆ ಪುಟ್ಟಿ ಸಂದು ಬಟ್ಟಿನ ದೈನ್ಯವ ವಿಠಲ ದೈದಿನಿ ಪುಟ್ಟಿಸಿ ದೇಹ ಪುಟ್ಟು ರಕ್ಷದಲ್ಲೇ ಎಷ್ಟೆಷ್ಟು ದಿವಸಕ್ಕೆ ಅಷ್ಟೆಷ್ಟೇ ಸಾಧನ ಮಾಡಿಸಿ ಶಿಷ್ಟರದೇ ಪುಟ್ಟುವಂತೆ ಮಾಡಿ ಶಿಷ್ಟ ಶಿಷ್ಟ ನಿನ್ನ ನಾಮ ನಾಳಿಗೆಯಲ್ಲಿ ಗಟ್ಟಿಯಾಗಿ ನಂಬರೆ ಭ್ರಷ್ಟ ಜ್ಞಾನವನ್ನು ಕಟ್ಟಿಕೊಂಡೆನಯ್ಯ ಶಿಷ್ಟ ಮೂರ್ತಿ ದಯವಿಟ್ಟು ಪೊರೆಯೋ ಗುರು ಶ್ರೀಶ ವಿಠಲ ಪೊರೆವ ಧೋರೆಯೋ ನರಹರಿಯೋ ತಾಯಿರಲಾಗಿ ಅರೆಮರೆಗೊಳಲೇಕೆ ಗುರು ಶ್ರೀಶ ವಿಠಲ ಶ್ರೀಪತಿಯೇ ಎನ್ನ ಅವನಿತು ನಾಬೇಡುವನಿ ಪಾಲಿಸಬೇಕು ಎನ್ನ ಮಾತು ಗೋಪಿ ಜನಜಾರ ಗೋಪಾಲ ಗೋವಿಂದ ಗೋಪತಿ ಪೂಜ್ಯ ಪಾದ ಗೋಕುಲಗರಸೆ ಶ್ರೀ ಪುರುಷೋತ್ತಮ ಬೊಮ್ಮಾದಿ ತೃಣಂತ ಪುರುಷರ ಪಾದ ಸ್ಮರಣೆಯನ್ನು ಶ್ರೀ ಪುರುಷರ ತಾರತಮ್ಯ ತತ್ವೇಶರ ಸ್ವರೂಪ ಸಂಶಯ ಅಂಶವಿಹೀನರ ಈ ಪಾರಿ ದೇಹದಲ್ಲಿ ಪ್ರೇರಕರಾದವರ ವ್ಯಾಪಕರಾಗಿ ನಿನ್ನ ಸೇವಿ ಪರ ಪಾಪರಹಿತರಾಗಿ ಇದರಲ್ಲಿ ಪುಟ್ಟಿ ಸ್ವರೂಪ ವ್ಯಕ್ತ ವ್ಯಕ್ತರಾದವರ
ವ್ಯಾಪಕನಾದ ನಿನ್ನ ರೂಪ ತಿಳಿದು ಸರ್ವದಾ ಅಪಾರ ಆನಂದ ದೀಪಿಸುವರೆ. ಶ್ರೀ ಪರಮಾತ್ಮನೇ ಇಂತಿಪ್ಪ ಭಕ್ತರ ನಾ ಪಾಡಿ ಪೊಗಳುವಂತೆ ಜ್ಞಾನವಿತ್ತು ನೀ ಪೋಷಿಸಯ್ಯ ಅವರಲ್ಲಿ ನಿಂತು. ಎನ್ನ ಆಪಾರ ಮೂರಿ ಸಂಸಾರದಿಂದ ನೀ ಪಾರು ಮಾಡಿಸಿ ನಿನ್ನ ಬಾರೊಳಗಿಟ್ಟು ರೂಪತಿ ನಿನ್ನ ದಿವ್ಯ ರೂಪ ತೋರು. ಉಪಾಯ ಕಾಣೇನು ಇವರ ಬಿಟ್ಟೆ ಸುಪಾಯ ಮಾಡಿ ನೋಡೆ ಸುಜ್ಞಾನಕ್ಕೆ ಆ ಭಾಗಾದಿ ತೀರ್ಥ ಸ್ನಾನ ಕ್ಷೇತ್ರಗಳ ಯಾತ್ರೆ ಅಪರಿಮಿತ ಸತ್ಕರ್ಮಗಳು ಸೋಪಾನವಿಲ್ಲದ ಗೋಪುರ ಏರಿದಂತೆ ತಾ ಪರಿಹರಿಸುವುದು ಜನ್ಮಗಳ ದೀಪಗಮನ ಗುರು ಶ್ರೀಜ ಬೆಟ್ಟರನೇ ಬೆನ್ನ ಪಲಾಲಿಸೋ ಸುಜನ ಸಂಗವಿಯೋ. ಹರಿದಾಸರ ಸ್ಮರಣೆ ದುರಿತವು ಪರಿಹಾರ ದರ್ಶನವೇ ಸಕಲ ತೀರ್ಥ ಕ್ಷೇತ್ರ ಯಾತ್ರೆ ವರಪಾದ ಪ್ರಕ್ಷಾಲನ ಜಲಮಾರ್ಜನೋ ಸುರನದಿ ಮೊದಲಾದ ಸಕಲ ತೀರ್ಥ ಸ್ನಾನ ಅರಳವ ಸಂಭಾಷಣ ಪರದತ್ತೋಧ ಶಿರಬಾಗಿ ವಂದನ ತ್ರೇತಾ ಬೋಧೂರ ಅರುಷದಿಂದಲೇ ಅವರಾಚನೆ ಹರಿಪೂಜೆ ಸುರಸ ಭೋಜನ ಮಾಡಿಸೆ ಶ್ರೀ ಹರಿನೇ ವೇದ್ಯ ಪರಿಪರಿವಿನಿಯಾದರ ಶ್ರೀಪತಿಗೆ ಆರತಿ ಸರಸ ಮಾತುಗಳಲ್ಲ ಹರಿಮೂರ್ತಿಗಳಿವರು ಗುರು ಬಲ್ಲವರಿಗೆ ದೊರಕರುವನ್ಯರಿಗೆ ಗುರು ಶ್ರೀ ಸೆಟ್ಟಲ ಇವರ ಸೇವೆ ಉಳಿರಿಸೋ. ಜ್ಞಾನವಿಲ್ಲದ ಸ್ನಾನ ದಾನ ಯಜ್ಞಗಳಿಗೆ ಶ್ರೀನಿವಾಸನು ಪ್ರೀತ ನಲವೆಂದು ಅನಂತ ಶ್ರುತಿ ಸ್ಮೃತಿ ವಾಕ್ಯಗಳು ಇರವೆಂದು ಜ್ಞಾನಿಗಳು ತಿಳಿದು ಕೇಳುವರು. ದೀನಾರಿಂದಲೇ ಜ್ಞಾನ ಭಕ್ತಿ ವೈರಾಗ್ಯ ಭಾಗ್ಯ ಈ ನುಡಿಗಳು ಶಾಸ್ತ್ರ ಸಮ್ಮತವು. ಅನಾದಿಯಿಂದಲೇ ಹೀಗೆ ಇದ್ದದರಿಂದ ನಾನು ಬೇಡುವೆ ನಿನ್ನ ವರನುಗ್ರಹವು. ಶ್ರೀನಾಥ ನೀ ದಯ ಮಾಡಬೇಕಲ್ಲದೆ ನಾನು ಆತರವನಲ್ಲ. ಶ್ರೀಶವಿತ್ತಲ ನಾರದರಿಂದ ಪ್ರಹ್ಲಾದಿತ ಬೋಧ ಶ್ರೀ ನಾರಸಿಂಹ ನಿನ್ನ ಕರುಣಾದರ್ಶನವು. ಆರಿಂದ ವಾಲ್ಮೀಕಿ ಋಷಿ ಅನಿಸಿದನಯ್ಯ. ಆರೋಹಣರಾಯ ಉಪದೇಶ ಆಧಾರಿಂದ ಅರಣ್ಯಕ್ಕೆ ಹೋದ ತಿರುಗಿ ಸಂಪದೆಯಾಗಿ ಆರೋಹಣಿ ಪರಯ್ಯ. ಅನಂತ ಭಕ್ತರ ಮಾರಾರಿ ಮೊದಲಾದ ದೇವತೆಗಳಿಗೆಲ್ಲ ಭಾರತೀಪತಿಯಿಂದ ಗದಿಯಿಂದ ಮೇಲಿನ್ನು ಬಾರಿ ಬಾರಿಗೆ ಪೇಳಲೇನು ಶ್ರೀಕೃಷ್ಣಯ್ಯ. ತಾರಕರು ಇವರೇ ಇದೇ ನಿನ್ನ ಸಂಕಲ್ಪ ಮಾರಮಣನೇ ನಿನಗಿಂತ ನಿನ್ನವರಲಿ ಅಪಾರ ಭಕ್ತಿಯ ಕೊಡು ಗುರು ಶ್ರೀಶ ವಿಠಲ. ವಿದ್ಯಾ ಶ್ರೀ ಪ್ರಾಣದೇವರಿಂದಲೇ ಬುದ್ಧಿ ಬ್ರಹ್ಮಾಂಡ ರಾಣಿಯಿಂದಲೇ ಶುದ್ಧ ಭಕ್ತಿ ಭಾರತಿಯಿಂದ ರುದ್ರನಿಂದಲೇ ಮನೋಹರಗಲಿಬೇಕು ಮತ್ತು ಕೃಷ್ಣಯ್ಯ ತತ್ವಗಳಲ್ಲಿ ಇದ್ದು ಇವರಂತೆ ಸಲಹಬೇಕು ಎನ್ನ ಮಧ್ವಪತಿ ಗುರು ಶ್ರೀಶ ವಿಠಲ. ಉದ್ಧರಿಸಬೇಕು ಎನ್ನವರಿಂದಲೇ ಬರಿ ನಿನ್ನ ದಾಸರ ದಾಸಗಳೆಂದೇ ನೀ ಸನ್ನ ಗುರು ಶ್ರೀಶ ವಿಠಲ ಮರೆಯಾದೆ ಸಲಹೋ. ಬರಿಯ ಉದ್ಧರಿ ಸನ್ನ ಪರಮ ಪುರುಷ ಬರಿಯೇ ಇರಲು ಹಗಲು ನಿನಗೆ ಮರೆಯಿಡುವೆನೋ. ಪರಿಪಾರಿ ಭಾವ ಭಯ ದುರಿತಗಳೋಡಿಸಿ ಕರಿವಾರದ ನೀ ನಿನ್ನ ಸ್ಮರಣೆಯನ್ನು ಮರೆಯಾದಂತೆ ನಿನ್ನ ಚರಣ ಸೇವೆಯಲ್ಲಿಟ್ಟು ವರದೂರ ನಿನ್ನ ನಿಜದಾಸ ನೆನೆಸು. ಗುರು ಹಿರಿಯರಲ್ಲಿ ಪರಮ ಭಕ್ತಿ ಕೊಟ್ಟು ಬೆರಕೂಟಿ ವಿಷಯದಲ್ಲಿ ಪುಟ್ಟೀಸಯ್ಯ. ಕರುಣಾಸಾಗರ ನಿನ್ನ ಮರಳಂದು ಬೇಡುವುದಿಲ್ಲ ದುರಿತ ದೂರ ನೀ ಇದೊಂದು ಮಾತ್ರ ಕರುಣಿಸಬೇಕಯ್ಯ. ಭಕ್ತವತ್ಸಲ ಸ್ವಾಮಿ ಸರ್ವರೂಪಾತ್ಮಕ ಸರ್ವರುಡೆಯ ಚರಾಚರಗಳಲ್ಲಿ ಪರಿಪಾರಿ ನಿನ್ನ ರೂಪ ಕರು ಕಂಬುವ ಸುಜ್ಞಾನದಿಂದ ಪರಮ ಭಕ್ತಿ ಕೊಟ್ಟು ಗರುಡ ವಾಹನ ನಿನ್ನ ಪರಮಾನಂದವಾದ ವ್ಯಾರವ ಅರಲವ ಬಿಡದಲೆ ಚಿಂತಿಸುವಂತೆ ಮಾಡು ಗುರು ಶ್ರೀ ವಿಠಲನೇ ಕಾವದೇವ. ಇಂದಿರೇಶನ ನಿನ್ನ ಚಂದವುಳ್ಳ ರೂಪಾನಂದದಿ ನೋಡುವ ಆನಂದಕ್ಕಿಂತ ಭಾಗ್ಯ ಹಿಂದೆ ಕಂಡವರಿಗಿಲ್ಲ. ಹಿಂದು ಮುಂದು ಕಾಣಿ ಮಂದನ ವಿವನೆಂದು ತಂದುಕೊಳ್ಳದೆ ಸಂದರ್ಶನವಿಯೋ ಸುಂದರ ಮೂರ್ತಿ ವಂದಿಸುವನು ನಿನಗೆ ಗುರು ಶ್ರೀಶ ವಿಠಲಯ್ಯ. ದೇವ ಭಕುತರ ಬಿಡದೆ ಕಾವ ಪ್ರಭು ನೀನೆಂದು ಭವ ಸಿದ್ಧರಿ ಭಿನ್ನಪವ ಮಾಡಿದೆನು. ಅವಾವ ಜನ್ಮಗಳ ಈ ವಾದಕ್ಕೆ ನನಗೇನೂ ಕಾಣದು ಬಿಡದೆ ನಿತ್ಯ ನಿನ್ನ ಸೇವಕರೊಳು ಇಟ್ಟು ಸೇವಕ ನಿನೀಸಯ್ಯ ಶ್ರೀವರ ಗುರು ಶ್ರೀಶ ವಿಠಲಯ್ಯನೀ. ಅಲ್ಪ ಯೋಗ್ಯತೆಯನ್ನದಾದ ಗೋಸುಗ ಸ್ವಾಮಿ ಸ್ವಲ್ಪ ಸ್ವಲ್ಪಕ್ಕೆ ನಿನಗಲ್ಪರಿವೆನು. ಅಹಿತಲ್ಪ ನಿನ್ನ ಭಕ್ತರಂತೆ ನಂಬಲಾರೆ. ಕಲ್ಪಕಲ್ಪಗಳಲ್ಲಿ ಅನ್ನಂತ ಜೀವರು ಸ್ವಲ್ಪವಾದರೂ ಇರಬಹುದು. ಅವರನ್ನು ಕಲ್ಪರೆಯ ನೀನು ಸಲಹಲಿಲ್ಲದ ದೇವ. ಕಲ್ಪಿಸಿದವರನ್ನು ಪಡೆ ಆಯಿಸುವ ಸಂಕಲ್ಪ ನಿನ್ನದು ಎಂದು ನಂಬಿದೆ. ಸತ್ಯ ಸಂಕಲ್ಪ ಘೋಷಿಸೋ ಗುರು ಶ್ರೀಶ ವಿಠಲ. ಸುಖ ಕಲ್ಪ ನಿನಗಲ್ಲದೆ ಅನ್ಯರಿಗೆ ಆಲ್ಪರಿಯೇ. ಎಷ್ಟು ಕೇಳಲಿ ನಿನಗಟ್ಟುವರಿಕೆಯನ್ನು ಬುಟ್ಟು ನಿಧರಳು ಕೊಟ್ಟದ್ದು ಕೊಡು ನಿನ್ನ ಬಿಟ್ಟು ಅನ್ಯರಿಗೆ. ಎಲ್ಲಷ್ಟು ಕೇಳುವನಲ್ಲ ಕೃಷ್ಣ ಅಯ್ಯನಗೆ ನೀನು ಇಷ್ಟ ಮೂರುತಿಯನ್ನ ದೃಷ್ಟಿಗೆ ತೋರ ನಿತ್ಯ ಸ್ಪಷ್ಟ ಸುಜ್ಞಾನವಿತ್ತು ಶಿಷ್ಟ ಹೃದಯವನ್ನು ಹುಟ್ಟಿಸೋ ಎನ್ನಲ್ಲಿ ಭ್ರಷ್ಟ ಅನುಯವನೆಂದು ಸಿಟ್ಟು ಮಾಡದೆ ಕೈ ಕೊಟ್ಟ ಕೋನಿಗೆ ನನಗೆ ಬಿಟ್ಟೀತು ಎನ್ನ ಭಾರ ಗಟ್ಟಿಯಾಗಿ ನಿನ್ನ ಪಾದ ಮುಟ್ಟಿ ಬಸುವೆನಯ್ಯ. ಕಷ್ಟ ದೂರನಿ ಭವದ ಕಟ್ಟು ಪರಿಹರಿಸಯ್ಯ. ಶಿಷ್ಟರು ಗುರು ಶ್ರೀಶ ವಿಠಲ ದಯವನ್ನು ಇಟ್ಟು ಸಾಕಲೇಬೇಕು ಸೃಷ್ಟೇಶ ನಿನ್ನವರ.
ಈಶ ನಿನ್ನ ನಿಜದಾಸರಂತಲ್ಲ ಆಭಾಸಕನ ಗುರು ಶ್ರೀಶ ವಿಠಲ ತೊರೆಯೂ.